ಮಲ್ಲಿಕಾರ್ಜುನ ಶ್ರೀ ತಂದೆ ಮಲ್ಲಿಕಾರ್ಜುನ ನನ್ನ ಬಾಳಲ್ಲಿ ಬೆಳಗಾಗುವ ಶ್ರೀ ತಂದೆ ಮಲ್ಲಿಕಾರ್ಜುನ ಶ್ರೀ ತಂದೆ ಮಲ್ಲಿಕಾರ್ಜುನ ಗಿರಾಕಿ ಕುಲ ತಲಕ ಚತುರ ಹುಲಿ ಮೀಸೆಯ ಧೀರ ಚಿರತೆ ಕಣ್ಣಿನ ಗೊರಿಕಾರ ಚಂದ್ರ ಚಂದ್ರಕಾಂತ್ ಪೂರ್ವಕ್ಕೆ ತಲೆಕೊಟ್ಟು ಮಲಗಿದರೆ ಪುರುಷೋತ್ತಮ ಪಶ್ಚಿಮಕ್ಕೆ ತಲೆಕೊಟ್ಟು ಮಲಗಿದರೆ ಪರಶುರಾಮ ಉತ್ತರಕ್ಕೆ ತಲೆಕೊಟ್ಟು ಮಲಗಿದರೆ ಉತ್ತರ ಕುಮಾರ ದಕ್ಷಿಣಕ್ಕೆ ತಲೆಕೊಟ್ಟು ಮಲಗಿದರೆ ಧನ ರಾಜ ಈ ಎಲ್ಲ ದಿಕ್ಕುಗಳಿಗೆ ತಲೆಕೊಟ್ಟು ಮಲಗುವ ನಾನು ನಾ ಕಣ್ಣಿಟ್ಟ ಹೆಣ್ಣು ಹಣ್ಣು ಮಣ್ಣು ನನ್ನ ಕೈವಶ ಮಾಡಿಕೊಳ್ಳದೆ ಬಿಟ್ಟಿಲ್ಲ ಈ ಚಂದ್ರಕಾಂತ್ ಎಮ್ಮೆಲೆ ಬಂಡ ಎಮ್ಮೆಲೆ ಗಂಗಾ ಗಂಗಾ ಶಂಕರಿ ಅಭಯಂಕರಿ ರುದ್ರಾವತಾರದ ಭವತಾರಣೆ ಈ ಜಗದ ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ರಕ್ಷಿಸಲು ಮತ್ತೊಮ್ಮೆ ಅವತಾರ ತಾಳಿ ಈ ಭೂಮಿಗೆ ಬಾ ತಾಯಿ. ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಗಂಗಾ, ಕೃಷ್ಣಾ ನದಿಯ ಪವಿತ್ರ ನೀರಿನಿಂದ ಈ ತಾಯಿಯ ಚರಣ ತೊಳೆದು ಪೂಜಿಸಿ ಪುನೀತಳಾದೆಯಾ? ಪುನೀತಳಾದೆ. ಬನ್ನಿ ಸ್ವಾಮಿ, ಭವ್ಯವಾದ ಈ ಬಂಗಲೆಯಲ್ಲಿ ಶೃಂಗಾರವಾಗಿ ಶೋಭಿಸುವ ಈ ತಾಯಿಯನ್ನ ಪೂಜಿಸಿ ಸುಮಂಗಲಿಯಾದ ನಾನು ಧನ್ಯಳಾದೆ. ನೀವು ಕೂಡ ಈ ತಾಯಿನ ನಮಸ್ಕರಿಸಿ ಪಾವನರಾಗಿ ಬನ್ನಿ. ಅಮ್ಮ, ಬಣದ ಐಸಿನಲ್ಲಿ ಕಂಗೊಳಿಸುವ ಭವತಾರಿ ಬನಶಂಕರಿ,
ಸದಾ ಸತ್ಯ ಧರ್ಮದ ಹಾದಿಯಲ್ಲಿ ನಡೆಯುವ ನನ್ನ ಮನದಾಳದ ಮರ್ಮವನ್ನು ನೀನರಿದಿರುವೆ ತಾಯಿ, ನೀನರಿದಿರುವೆ. ಅನಾಥ ಮಕ್ಕಳೇ ನನ್ನ ಮಕ್ಕಳೆಂದು ತಿಳಿದು, ಈ ಮನೆಯ ಆಳುಗಳೇ ನನ್ನ ಯಜಮಾನರೆಂದು ತಿಳಿದು, ರಾಮಲಿಂಗ ಪ್ರವೀಣರನ್ನು ನಂಬಿ ಬದುಕಿದ ನನ್ನ ಮನಸ್ಸನ್ನು ಹೀಗೆ ಸ್ಥಿರವಾಗಿ ನಿಲ್ಲಿಸಿ, ನನ್ನೊಬ್ಬಳೆ ಮಗಳಾದ ಶಾಂತಾಳಿಗೆ ನಿನ್ನ ಆಶೀರ್ವಾದವಿರಲಿ ತಾಯಿ. ಏನ್ರಿ ಇದೆಲ್ಲ? ಸಕಲ ವೈಭೋಗದಲ್ಲಿ ನೀವಿದ್ದರೂ ಮೇಲು ಕೀಳು ಎನ್ನದೆ ಎಲ್ಲರೂ ನನ್ನವರು ಎನ್ನುವ ಈ ನಿಮ್ಮ ಭಾವನೆ ಎಂಥ ದೊಡ್ಡದು. ನಿಜವಾಗಲೂ ನಿಮ್ಮ ಕೈ ಹಿಡಿದಿರುವ ನನ್ನ ಜನ್ಮ ಸಾರ್ಥಕವಾಯಿತು ಸ್ವಾಮಿ. ಹಂಗ ನಾನಿಲ್ಲದಿದ್ದರೆ ಇಲ್ಲಿ ನನ್ನದೇನಿದೆ ಎಂಬುವ ಸಿದ್ದೇಶ್ವರ ಶ್ರೀಗಳ ವಾಣಿಯಂತೆ ಇಲ್ಲಿ ನನ್ನದು ಎನ್ನುವುದು ಏನಿದೆ ಗಂಗಾ? ಹುಟ್ಟಿ ಕೊನೆಗೊಂದಿದನ ಸತ್ತು ಹೋಗುವ ಈ ನಶ್ವರ ಶರೀರಕ್ಕೆ ಏಕ ಸಂಪತ್ತಿನ ದಾಪ ಧರಿಸಬೇಕು. ಒಟ್ಟಾರೆಯಾಗಿ ನಾವು ಈ ಭೂಮಿಯಲ್ಲಿ ಬದುಕ ಬಾಳಬೇಕೆಂದರೆ ಅದಕ್ಕೆ ಒಂದೇ ದಾರಿ ಇದೆ ಗಂಗಾ. ಸದಾಶಿವನಾಮನ ಸ್ಮರಣೆಗೈಯುತ್ತಾ ಒಮ್ಮೆ ಮುಕ್ತ ಮನಸ್ಸಿಂದ ಕಂತಿರು ನೋಡಬೇಕು ಈ ಜೀವನದ ರಹಸ್ಯ. ಅಬ್ಬ, ಎಂಥ ನಿಗೂಢ ರಹಸ್ಯ ಅಡಗಿದೆ ನಿಮ್ಮ ಮಾತಿನಲ್ಲಿ. ಅದಕ್ಕೆ ಹೇಳುತ್ತಿದೆ ಗಂಗಾ ಒಂದು ಗಾದೆ ಮಾತಿನಲ್ಲಿ ಇದರ ಅರ್ಥವನ್ನು. ಏನೆಂದು? ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರವೆಂದು. ವಾಹ್, ವಾಹ್, ಎಂಥ ನಿಚ್ಚಳವಾದ ಮಾತು ಸ್ವಾಮಿ ನಿಮ್ಮದು. ಈ ಜಗದ ಗಂಡು ಹೆಣ್ಣು ಕೂಡ ನಿದ್ದೆಯಲ್ಲಿದ್ದರೂ ಕೂಡ ಎಚ್ಚರಿಸಿಕೊಂಡು ಕೇಳಬೇಕು ನಿಮ್ಮ ಮಾತನ್ನ. ಗಂಗಾ, ಇದನ್ನು ಎಲ್ಲರೂ ಪಾಲಿಸಿ ಮುಕ್ತರಾಗಬೇಕೆಂಬುದೇ ಇದರ ನಿಯಮ ಗಂಗಾ. ಇದು ನನ್ನ ನಿನ್ನ ನಿಯಮವೂ ಹೌದು. ಆ? ಈ ಅಪ್ಪಟ ಚಿನ್ನದ ಮೇಲೆ ಸಂಶಯವೇ? ಸಂಶಯವಲ್ಲ ಗಂಗಾ, ಇದು ಸಂಸಾರದಲ್ಲಿ ನಿಯಮವೂ ಹೌದು. ಬಾ ಇರ್ಲಿ, ಈ ಸಂತೋಷಕ್ಕೆ ಹಾಡೊಂದು ಗೀತೆಯನ್ನು ಹಾಡು. ನಿಮ್ಮ ಸಂತಸಕ್ಕೆ ಪಾರವೇ ಇಲ್ಲ. ಹಾ ಗಂಗಾ, ಹೊಲದಲ್ಲಿ ಆಳುವಾಳ ಗಾಳವೇ, ನಾನಿಷ್ಟು ರಾಮಲಿಂಗನಿಂದ ಹೊಲಕ್ಕೆ ಹೋಗಿ ಬರ್ತೇನೆ. ಆಯ್ತು ನಮ್ಮೂರಿನ ಶ್ರೀಮಂತ ಧನಿಕರಿಗೆ ನಮಸ್ಕಾರ. ಬಾ ಸಿದ್ಧ ಬಾ. ಇದೇನು ನಮ್ಮ ಮನೆಗೆ ಬಂಗಾರದ ಋಣಿಯೇ ಬಂದಂತಾಯ್ತು? ಸಂತೋಷ ಅಂಥದ್ದೇನಿಲ್ಲ ಗೌಡ್ರಿ. ನಿಮ್ಮ ಮಧ್ಯೆ ಉಂಟಾದ ಸಮಸ್ಯೆಯನ್ನು ಬಗೆಹರಿಸ್ಕೊಂಡು ಹೋಗಕ್ಕೆ ಬಂದಾನೆ. ಹಬ್ಬ, ಇದೆಂತ ಮಾತು ಗಂಗಾ? ನೀನಿಷ್ಟು ಒಳಗೆ ನಡಿ. ನೋಡಿಸಿದ ಮೂರನೇ ತಲೆಮಾರಿಂದ ಅಜ್ಜಿ ತಾಯರು ಒಬ್ಬರೇ ಆಗಿರುವಾಗ ಅಲ್ಲಿಂದ ಇಲ್ಲಿಯವರೆಗೆ ಹೇಗೆ ನಡೆದುಕೊಂಡು ಬಂದಿದ್ದಾರೋ ಹಾಗೆ ಹೋಗೋಣ. ಅದರಲ್ಲಿ ಏನಿದೆ ಸಮಸ್ಯೆ? ಸಮಸ್ಯೆ ಸಮಸ್ಯೆ ಇದೆ ಗೌಡ್ರಿ. ದರ್ಪವೇ ಕಾಳಿಗೆ ಸರ್ಪವಾಗಿದೆ, ಅಡಿ ಎತ್ತಿ ಆಡುತ್ತಿದೆ ಈ ಸಿದ್ದೇಗೌಡನ ತಲೆಯಲ್ಲಿ. ಕಲೆ ಎಂಬ ಬಲೆಯಲ್ಲಿ ಇಳುಕದ ನಕ್ಷತ್ರದಂತೆ ಅಡಗಿಕೊಂಡಿರುವ ನಿನ್ನ ಸಂಪತ್ತನ್ನ ಯಾವ ಹೊತ್ತಿನಾಗ ಹೆಂಗ ಹೊಡಿಬೇಕಂತ ದಿನನಿತ್ಯ ನನ್ನ ತಲೆಯಲ್ಲಿ ಕಾಡ್ತಾ ಇದ್ದೆ. ಅಂದರೆ ನನ್ನ ಸಂಪತ್ತಿನ ಮೇಲೆ ನಿನ್ನ ಆಸೆ ಇಳಿಸದ? ಹೌದು, ಮೂರನೇ ತಲೆಮಾರ ಆಸ್ತಿಗಾಗಿ ನನ್ನ ನಿನ್ನ ಮಧ್ಯೆ ಉಂಟಾದ ಬೆಂಕಿಯಲ್ಲಿ ಇಬ್ಬರಲ್ಲಿ ಒಬ್ರು ಬಲಿಯಾದಾಗಲೇ ಈ ಗೌಡನ ಆತ್ಮಕ್ಕೆ ಶಾಂತಿ. ಆ ಸಾವನ್ನು ಏಕೆ ಬಯಸ್ತೀವಿ ಸಹೋದರ? ಇದಕ್ಕೆ ಧರ್ಮ ಮೆಚ್ಚ. ಈ
ಗೌಡ್ರ. ಅಷ್ಟದ ಉಳ ಸಾಹುಕಾರ್ಗೆ ದೊಡ್ಡ ಸಾಹುಕಾರ್ಗೆ ಕೊಟ್ಟು ಮದುವೆ ಮಾಡ್ತೀನಿ. ಅಕಸ್ಮಾತ್ ಇದಕ್ಕೆ ನೀವು ಒಪ್ಪದ ಹೋದ್ರ ನಿನ್ನ ಸಂಸ್ಥೆಗೆಲ್ಲ ಬೆಂಕಿ ಹಚ್ಚಿ ಆ ಬೆಂಕಿಯಾಗ ನಿನ್ನ ಸುಟ್ಟು ನಂತರ ನಿನ್ನ ಹೆಂಡತಿಯ ಶೀಲ ಜೊತೆ ಆಟ ಆಡಬೇಕಾಗುತ್ತ. ಲೇಸಿದ ನುಡಿಯದರೆ ನಮ್ಯ ಕೆಟ್ಟ ಶಬ್ದವನ್ನು ಜಗತ್ತೇ ಹೇಳುತ್ತಿದೆ ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರವೆಂದು. ಅಂತ ಬಂಗಾರ ಬುದ್ಧಿಯನ್ನೇ ಕಳೆದುಕೊಂಡ ನೀನು ಒಂದು ಹೆಣ್ಣಿನ ಶೀಲದ ಬಗ್ಗೆ ಮಾತಾಡ್ತೀಯಲ್ಲ, ನಾಚಿಕೆ ಆಗಬೇಕು ನಿನ್ನ ಹೇಸಿ ಜನ್ಮಕ್ಕೆ. ಲೇಷಿತ ಆ ಮೂರಕ್ಷರ ನಾಚಿಕೆ ಎಂಬ ಪದದನ್ನು ಈ ಸಿದ್ಧ ಅರ್ತಿದ್ರ ಈ ಕಾರ್ಯಕ್ಕೆ ಈ ಸಿದ್ಧ ಕೈ ಹಾಕ್ತಿರ್ಲಿಲ್ಲ. ಲಾಸ್ಟ್ ಒಂದು ಮಾತನಾಗಿ ಕೇಳ್ತಾನ, ಆಸ್ತಿಗೆ ಸಹಿ ಹಾಕ್ತೀಯೋ ಅಥವಾ ಇಲ್ಲೋ? ಹಾಕೋದಿಲ್ಲ ಸಿದ್ಧ, ಹಾಕೋದಿಲ್ಲ. ಸಹಿ ಹಾಕೋದಿಲ್ವೇ? ಹಾಗಾದರೆ ತೆಗೆದುಕೋ ಮೊದಲೇನೆ ಬಹುಮಾನನ. ಮೋಸ ಮಾಡಿದಿಲ್ಲ ಸಿದ್ಧ, ಮೋಸ ಮಾಡಿದ್ದೀನಿ. ನಾನು ನಿನ್ನ ಕೊಂದ ತೀರ್ತೀನಿ. ಲೇಸಿದ್ದ ನಿನ್ನ ಗುಂಡಿಗೆ ನಾನು ಬದ್ದದನ್ನತ್ತ ನಿನಗಾಗ ಹೇಳಾಕತ್ತೇನೆ. ಒಳ್ಳೆ ನನ್ನ ತಂಟೆಗೆ ಬರಾಕ್ ಹೋಗ್ಬೇಡ. ಈಗಾದ್ರೂ ಸಹಿ ಹಾಕ್ತೇವೋ ಇಲ್ಲೋ? ಹಾಕೋದಲ್ಲ ಸಿದ್ಧ, ಹಾಕೋದಿಲ್ಲ. ಹಾಕೋದಿಲ್ಲ? ಹಾಗಾದರೆ ತೆಗೆದುಕೋ ಮಾತು. ಸಿದ್ಧ ಈ ಸಿದ್ಧ ಸಿದ್ಧ ಅಂತ ಹೊಯ್ಕೋಬೇಡ. ಈ ಸಿದ್ಧ ಮೊದಲ ಖರಾಬ. ನೀ ಕುಂಟು ತನ್ನಿನ ಮಂಟಪ ಸೇರಿದ್ರೊಳಗಾಗ ನಿನ್ನ ಹೆಂಡತಿಯ ಶೀಲ. ಏ ಸಿದ್ಧ ನಿಲ್ಲು. ಅಯ್ಯೋ ದೇವರೇ, ಏನು ಮಾಡಲಿ? ಮಲ್ಲಿಕಾರ್ಜುನ ಕಾಪಾಡುತ್ತದೆ, ಕಾಪಾಡು. ಸ್ವಾಮಿ, ಆ ಸಿದ್ದನಗೌಡ ನನ್ನ ಶೀಲ ಹಾಳು ಮಾಡಕ್ಕೆ ಬಂದಿದ್ದ. ಅವನ ಕಣ್ಣಲ್ಲಿ ಕಾರದ ಪಡಿ ಎರಚಿ ನಾನು ತಪ್ಪಿಸ್ಕೊಂಡು ಬಂದಿದ್ದೀನಿ. ನನ್ನ ಕಾಪಾಡಿ. ಇದೆಂಥ ಪರಿಸ್ಥಿತಿಗೆ ಸಿಲುಕಿದಾಗ ನಾವು ಕಾಪಾಡು ತಂದೆ, ಕಾಪಾಡು. ನಾನೀಗ ಅವನನ್ನು ಕೊಲ್ಲಬೇಕಂದ್ರೆ ನನ್ನ ಬಳಿ ಯಾವುದೋ ಆಯುಧ ಇಲ್ಲ ಗಂಗಾ. ಕಾಪಾಡು ತಂದೆ, ಕಾಪಾಡು. ನಾನು ಯಾವ ಆಯುಧ ಬಳಸಲಿ ಗಂಗಾ? ಗಂಗಾ ಸ್ವಾಮಿ, ನೀವೇನು ಭಯ ಪಡೋದಕ್ಕೆ ಹೋಗ್ಬೇಡಿ. ನೋಡಿ, ನನ್ನ ಕೈಯಲ್ಲಿ ಹರಿತವಾದ ಕತ್ತರಿ ಇದೆ. ಇದು ಇಟ್ಕೊಳ್ಳಿ. ಇದರಿಂದ ನಿಮ್ಮನ್ನ ರಕ್ಷಣೆ ಮಾಡಿಕೊಳ್ಳಿ. ಗಂಗಾ ಗಂಗಾ, ನಾವೀಗ ಆತಂಕದ ಅಳಿವಿನಲ್ಲಿ ಸಿಲುಕೊಂಡಿದ್ದೇವೆ ಗಂಗಾ. ನಿನಗೀಗ ಹೇಳು, ನಿನ್ನ ಮಾನ ಮುಖ್ಯವೋ ಇಲ್ಲ ನಿನ್ನ ಪ್ರಾಣ ಮುಖ್ಯವೋ? ಹೇಳು ಗಂಗಾ, ಹೇಳು. ಸ್ವಾಮಿ, ನನ್ನ ಪ್ರಾಣಕ್ಕಿಂತ ನನಗೆ ಮಾನವೀಯ ಮುಖ್ಯ. ನೀವು ಪ್ರತಿ ಮಾತು ಹೇಳ್ತಾ ಇದ್ದೀರಲ್ಲ, ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿಯ ಬಂಗಾರ ಅಂತ. ಹಾಗಾದರೆ ಗಂಗಾ, ಈಗ ನಿನ್ನ ಪ್ರಾಣ ಉಳಿಯಬೇಕೆಂದರೆ ಆ ಸಿದ್ಧನಿಂದ ನಿನ್ನ ಶೀಲ ಉಳಿಯುತ್ತಿರಲ್ಲ ಗಂಗಾ. ಹಾಗಾಗಿ ನೀನು ಸಾಯಲೇಬೇಕು ಗಂಗಾ, ಸಾಯಲೇಬೇಕು. ಸ್ವಾಮಿ, ಇದೇನ್ ಮಾಡ್ಬಿಟ್ರಿ? ನಿಮ್ಮ ಕೈಯಾರೆ ನನ್ನ ಕೊಂದು ಬಿಟ್ರು. ಇದನ್ನ
ನಿನ್ನನ್ನು ಬಿಟ್ಟು ನನಗೆ ಬೇರೆ ದಾರಿನೇ ಇಲ್ಲ ಗಂಗಾ. ಕ್ಷಮಿಸು ನನ್ನನ್ನು. ನಾನೀಗ ನಿನ್ನ ಪ್ರಾಣ ಉಳಿಸಬೇಕೆಂದು ಕಾದಿದ್ದರೆ ಆ ಸಿದ್ಧನಿಂದ ನಿನ್ನ ಶೀಲ ಉಳಿಯುತ್ತಿರಲಿಲ್ಲ ಗಂಗಾ, ಉಳಿಯುತ್ತಿರಲಿಲ್ಲ. ಇದು ನಿನ್ನ ಮಾನದ ಪ್ರಶ್ನೆಯಾಗಿತ್ತು ಗಂಗಾ, ಮಾನದ ಪ್ರಶ್ನೆಯಾಗಿತ್ತು. ನನಗೀಗ ಕೊಲೆಗಾರ ಎಂಬ ಪಟ್ಟ ಕಟ್ಟಿದರೂ ಚಿಂತೆಯಲ್ಲ. ಹೆಣ್ಣಿಗೆ ಶೀಲ ಸಿಂಗಾರ, ಇದು ನನ್ನ ಮನೆತನದ ಪ್ರಶ್ನೆಯಾಗಿತ್ತು. ಜೈ ಮಾರುತಿ. ಸ್ವಾಮಿ, ಕೊನೆಗೂ ನನ್ನ ಬಿಟ್ಟು ಹೋಗ್ಬಿಟ್ರ. ಕೊನೆಗೂ ನೀವು ಆತ್ಮಹತ್ಯೆ. ಎಲ್ಲ ನೀಚ ಗಂಗಾ, ನನ್ನ ಕಣ್ಣಿಗೆ ಮಣ್ಣು ಎರಚುವಾದಿಯಾ? ಲೇ ಗಂಗಾ, ಎಲ್ಲಿದೆಯಾ? ನನ್ನ ಕೈಯಿಂದ ತಪ್ಪಿಸ್ಕೊಳಕ ಸಾಧ್ಯನೇ ಇಲ್ಲ ಗಂಗಾ. ನಿನ್ನ ಗಂಡ ಕೊಲ್ಲಂಗಲ್ಲ, ಈಗ ನಾ ಕೊಲ್ತನ. ಆದ್ರ ಈ ಗೌಡ ಕಣ್ಣಿಗೆ ನೆಟ್ಟ ಹೆಣ್ಣನೆ ಯಾವತ್ತೂ ಬಿಟ್ಟಿಲ್ಲ. ಸತ್ರು ಸಹಿತ ಅವಳ ಕೆನ್ನೆಗೆ ಮುತ್ತು ಕೊಟ್ಟು ನನ್ನ ಕಾಮದ ಆಸೆ ತೀರಿಸ್ಕೋ ಗಂಡ್ಸ ನಾನ. ಹಂಗ ಹಲಕಟ್ಟ ಬುದ್ಧಿ ಅವಂಗ ನನಗ ಕಣ್ಣ ಮನೆರ್ಚೊಕ್ಕಿ ಗಂಗಾ. ಲೇ ಕರಿಯಾ ಕರಿಯಾ, ಕೆಟ್ಟವರ ಕ್ರೂರತನಕ್ಕೆ ಮಗಳಿಗೆ ಬಳಕೆ. ಸುಂದರ ಗಾಳಿಯ ಸುತ್ತ ನಿಮ್ಮ ಆಟ ಗಾಳಿ ಗೋಪುರ. ಗೋರ್ಗಿರದರೆ ಪುಡಿ ಪುಡಿ ಚಟ್ಟ, ಪಡಬೇಡ ತಮ್ಮ ಅವಸರ. ಗಜಗೆ ಸರಿಯಾದ ಗುರಿಯಿಲ್ಲ, ಜಗ ಮೆಚ್ಚಿದ ರಾಜನು ನೀನಿಮ್ಮ. ಕೆಟ್ಟವರ ಕ್ರೂರತನಕ್ಕೆ ಮಗಳಿಗೆ ಬಳಕೆ. ಸುಂದರ ಗಾಳಿಯ ಸುತ್ತ ನಿಮ್ಮ ಆಟ ಗಾಳಿ ಗೋಪುರ. ಗೋರ್ಗೆರೆದರೆ ಪುಡಿ ಪುಡಿ ಬೆಟ್ಟ, ಪಡಬೇಡ ತಮ್ಮ ಅವಸರ. ಗಜಗೆ ಸರಿಯೋಗ ಸುರ್ಗೆಲ್ಲ, ಗಜೇನಾಳನು ನೀನಿಲ್ಲ. ಕೆಟ್ಟವರ ಕ್ರೂರತನಕ್ಕೆ ರಾಮಯ್ಯ ಕಲ್ನಾಯಕ್ ದುರ್ಯೋಧನ ಭಕ್ತ ಕಲ್ನಾಯಕ್ ರಾವಣ is not कलनायक, मैं हूँ करिया है. ಬಂದೆ ಅಣ್ಣ, ಅದೇನಂದು ಹೇಳು. ಏನಿಲ್ಲ ಕರ್ಯ, ಈ ಖಾಲಿ ಬಣ್ಣ ಮೇಲ ಈ ಬೇಕಾರಿ ಸೈ ಹಾಕಿಸ್ಕೋ. ಇನ್ನು ಕೆಲವು ಹೊತ್ತಿನಾಗ ಅವನ ಜೀವನ ಹೊಕ್ಕೈತಿ, ನನಗೆ ಸೇರ್ಬೇಕಾದ ಆಸ್ತಿನೇ ಸೇರ್ತೈತಿ. ಆಯ್ತಣ್ಣ, ನೀನು ಹೇಳಿದಂತೆ ಮಾಡುತ್ತೇನೆ.
ಬೀಳು ಕೆಟ್ಟವರ ತನಕೆ ಬೀಳು ಪ್ರೇತಾತ್ಮಗಳಿಗೆ ಬಳಕೆ ಸುಂದರ ಗಾಳಿಯ ಸುತ್ತ ನಿಮಗಾಟ ಗಾಳಿ ಗೋಪುರ ಗೋರ್ಗೆರೆದರೆ ಪುಡಿ ಪುಡಿ ಬೆಟ್ಟ ಬಡಬೇಡ ತಮ್ಮ ಅವಸರ ಗಜಗೆ ಸರಿಯೇಗ ಸುರ್ಗಿನ್ನ ಜಗ ಬೆಚ್ಚಿದ ರಾಜನು ನೀನನ್ನ ದಿನ ತೋಂ ತಕ ಧಾರತ ದಿನ ತೋ ಭಾರತ ದಿನ ದಿನ ತಕತೋಂ ತಕತ ಬರಗಿಟ ತಕತೋಂ ತಕ ತರಕಿಟ ಕಿಟತೋ ಭಾರತ ದಿನ ದಿನ ತೋಂ ತಕ ಧಾರತ ದಿನ ತೋ ಶ್ರೀಮಂತ ನಾನೇ ಊರಿಗೆ ದೊಡ್ಡ ಶ್ರೀಮಂತ ಲೇಕುತ್ತೆ ಸಿದ್ದಣ್ಣ ಹಿರೇ ಸಿದ್ದನಗೌಡ ಬರೋ ನಾನು ಹೋಗಿ ಪಾರ್ಟಿಯಲ್ಲಿ ಸಿಗ್ತೀನಿ. ಅರ್ಜೆಂಟಾಗಿ ಸಾಕಿಸ್ಕೊಂಡು ಹೆಣಗಳನ್ನು ಪಾರ್ಸಲ್ ಮಾಡಿ ಆಯ್ತಣ್ಣ.